ಗ್ರಾಮ ದೇವತೆಗಳ ಹಬ್ಬ ಊರಬ್ಬನ ಇಷ್ಟು ವಿಜೃಂಭಣೆಯಿಂದ ಈ ಬೆಂಗಳೂರು ನಗರದಲ್ಲಿ ನಡೆಸುವುದು ಒಂದು ವೈಶಿಷ್ಟ್ಯಮಯವಾದಂಥ ವಾತಾವರಣ. ಯಾಕೆಂದರೆ ಕನಕನಪಾಳ್ಯ, ಸಿದ್ದಾಪುರ, ಯಡಿಯೂರು, ಬೈರಸಂದ್ರ, ನಾಗಸಂದ್ರ ಈ ಐದು ಗ್ರಾಮಗಳು ಇಂದಿನ ದಿನಗಳಲ್ಲಿ ಗ್ರಾಮಗಳಾಗಿದ್ದವು. ಅದೇ ಒಂದು ಪರಿಸ್ಥಿತಿಯನ್ನು, ಅದೇ ಒಂದು ಸಂಸ್ಕೃತಿಯನ್ನು 200 ವರ್ಷದ ಇತಿಹಾಸದಿಂದ ಅದನ್ನು ನೆರವೇರಿಸ್ಕೋಬಿಡ್ತಾ ಇದ್ದಾರೆ. ಈ ಬೆಂಗಳೂರು ನಗರದ ವಾಸಿಗಳು ಯಾರು ಘನವೈಭವವನ್ನು ಮರೆತು ಏನಾಗುತ್ತೆ ಈ ಪ್ರಪಂಚ ಅಂತ ಈ ದೇಶದಲ್ಲಿ ಮುಂದೆ ಹೋಗ್ತಾ ಇದೆ. ಇಲ್ಲಿನ ಸಂಸ್ಕೃತಿಯನ್ನು ನಾವು ಯಾವಾಗ ರೋಗ ರುಜುಣ ಬಂದಾಗ, ಈ ಕಾಲರ ಪೇಗು ಅಂತ ಬಂದಾಗ ದೇವರಿಗೆ ಶಾಂತಿಯಾಗಿ ನಾವು ಇಂಥ ಕಾರ್ಯಕ್ರಮವನ್ನು ಮಾಡಿದಾಗ ಅದು ದೇವರು ಶಾಂತರಾಗಿ ವರ ಕೊಡ್ತಾರೆ. ಅವರು ರೋಗಿಗಳಾಗಿದ್ದವರು ತೇರ್ಗಡೆ ಆಗ್ತಾರೆ, ಯಾವುದೇ ಕಾಯಿಲೆ ಕಸಾಲೆಗಳು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಂಪ್ರದಾಯವಾಗಿ ನಡ್ಕೊಂಡು ಬಂದಂಥ ಅದು. ಅಪ್ಪ ಐದು ಗ್ರಾಮಗಳು ಸೇರಿ ಕನಕನಪಾಳ್ಯ, ಸಿದ್ದಾಪುರ, ಯಡಿಯೂರು, ಆಮೇಲೆ ನಾಗಸಂದ್ರ, ಬೈರಸಂದ್ರ ಐದು ಊರು ಸೇರಿ ಹಬ್ಬ ಮಾಡ್ತಾರೆ. ನಿಜವಾದ ಹಬ್ಬ ಅಂದರೆ ಇದೇ ಹಬ್ಬ. ಎಲ್ಲ ಗ್ರಾಮದ ದೇವತೆಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ನಾಡ ದೇವತೆ ಹಬ್ಬ ಇಲ್ಲಿ ಜಯನಗರ 4ನೇ ಹಂತದಲ್ಲಿ ಪಟ್ಟಾಳಮ್ಮನ ದೇವಸ್ಥಾನ ಇದೆ. ಇಲ್ಲಿಗೆ ಐದೂರು, ಬೈರಸಂದ್ರ, ಸಿದ್ದಾಪುರ, ಯಡಿಯೂರು, ನಾಗಸಂದ್ರ, ಕನಕನಪಾಳ್ಯ ಈ ಐದು ಗ್ರಾಮದ ಜನರು ಸೇರಿ ಇಲ್ಲಿ ಗ್ರಾಮ ದೇವತೆ ಹಬ್ಬನ ಭಾಳ ವಿಜೃಂಭಣೆಯಿಂದ ಭಾಳ ಚೆನ್ನಾಗಿ ಭಾಳ ಸೊಗಸಾಗಿ ಈ ಆರತಿ ಮಾಡೋ ಮೂಲಕ ಇಲ್ಲಿ ಎಲ್ಲ ಜನರು ನೆರೆದಿದ್ದಾರೆ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ಈ ಮಾಡೋದ್ರಿಂದ ನಾಡಿಗೆ ಮಳೆ ಬೆಳೆ ಆ ದೇವತೆಗಳೆಲ್ಲ ಶಾಂತರಾಗಿ ಮಳೆ ಬೆಳೆನ ಚೆನ್ನಾಗಿ ಟೈಮ್ ಟೈಮ್ಗೆ ಒಚ್ಕೊಡ್ಬೇಕಂತೇಳಿ ಗ್ರಾಮ ದೇವತೆಯಲ್ಲಿ ಕೋರ್ತಾ ಭಾಳ ವಿಜೃಂಭಣೆ ಇದೆ. ನೀವೇ ನೋಡ್ತಾ ಇದ್ದೀರಾ ಎಲ್ಲ ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಈ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೀನಿ. ನಮಸ್ಕಾರ. ನಾವು ಸಿದ್ದಾಪುರದಿಂದ ಸೀತಾ ಶ್ರೀನಿವಾಸ್ ಅಂತ ಮಾತಾಡ್ತಾ ಇರೋದು. ಇದು ತುಂಬ ವರ್ಷಗಳಿಂದ ಪುರಾತನ ಕಾಲದಿಂದ ನಡೀತಾ ಇದೆ. ಇದು ಈಗ ಊರಬ್ಬದಲ್ಲಿ ಅದು ಸಿದ್ದಾಪುರ, ಯಡಿಯೂರು, ಕನಕನಪಾಳ್ಯ, ನಾಗಸಂದ್ರ, ಬೈಸಂದ್ರ ಎಲ್ಲ ಸೇರುತ್ತೆ. ಐದೂರು, ಮುಂಚೆ 7 ಊರು ಇತ್ತು, ಇವಾಗ 5 ಊರು ಸೇರ್ತಾ ಇದೆ. ಸಾರ್ಥಕ ಆಯಿತು. 5 ಊರು ಸೇರಿಕೊಂಡು ಹಬ್ಬ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ.